ಆನಂದ ನಾ ತಾಳಲಾರೆ, ನನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಣಿಸಲು ಬಳಸಿದಳು ಇಂದು ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವಳೇ. ಆನಂದ ನಾ ತಾಳಲಾರೆ, ನನ್ನ ಮಾತಲ್ಲಿ ನಾ ಹೇಳಲಾರೆ. ಇಂದು ಕುಣಿಸಲು ಬಳಸಿದಳು ನನ್ನ ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವಳೇ. ಹರಿಯುತ್ತಿದೆ ನದಿ ಹರಿಯುತ್ತಿದೆ ಸಾಗರವೆಂದು ಹರಿಯುತ್ತಿದೆ, ನಿನ್ನಂತೆ ನಾಡಿದೆ, ನಿನ್ನಂತೆ ನಾಡಿದೆ. ಇಂದು ಆನಂದ ನಾ ತಾಳಲಾರೆ, ನನ್ನ ಮಾತಲ್ಲಿ ನಾ ಹೇಳಲಾರೆ, ನನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಣಿಸಲು ಬಳಸಿದಳು ಇಂದು ಹೊಸ ಹೊಸ ಕನಸುಗಳು, ನೀನೆಂದೆಂದು ನನ್ನವಳೇ. ಜೋಡಿ ಬೇಡ ಕಾಲವಮ್ಮ, ಕೂಡಿ ಬಂದ ಸಮಯವಮ್ಮ. ಜೋಡಿ ಬೇಡ ಕಾಲವಮ್ಮ, ಕೂಡಿ ಬಂದ ಸಮಯವಮ್ಮ. ತುಂಬಿ ಬಂದ ಪ್ರಾಯವಮ್ಮ. ತಾನು ತಂದನೋ ತಾನು ತಾನು ತಂದನೋ, ತಾನು ತಂದನು ತಾನು ತಾನು ತಂದನೋ, ತಾನು ತಂದನು ತಾನು ತಾನು ತಂದನೋ. ಒಂಟಿ ಬದುಕು ಬೇಡವಮ್ಮ, ಒಂಟಿ ಬದುಕು ಬೇಡವಮ್ಮ. ಜೋಡಿ ಒಂಟಿ ಬದುಕು ಬೇಡವಮ್ಮ, ಒಂಟಿ ಬದುಕು ಬೇಡವಮ್ಮ. ಒಂಟಿ ಬದುಕು ಬೇಡವಮ್ಮ, ಜಂಟಿ ಬದುಕು ಬೇಕಬೇಕು. ಚಂದ್ರಕಾಂತಿ ಬೆಂಕಿಯಂತೆ, ಚಂದ್ರಕಾಂತಿ ಬೆಂಕಿಯಂತೆ, ತಡೆಯಲಾರದ ಬೇಗೆಯಂತೆ. ನೆಂಟನೊಬ್ಬ ಬರಬೇಕಂತೆ, ನೆಂಟನೊಬ್ಬ ಬರಬೇಕಂತೆ. ಜೋಡಿ ಬೇಡ ತಾಳವಮ್ಮ, ಕೂಡಿ ಬಾಳ ಸಮಯವಮ್ಮ. ತುಂಬಿ ಬಂದ ಪ್ರಾಯವಮ್ಮ. ತಾನು ತಂದನೋ ತಾನು ತಾನು ತಂದನೋ, ತಾನು ತಂದನು ತಾನು ತಾನು ತಂದನು. ಭೀಷ್ಮನ ಪ್ರಳಯಾಂತಕ ಮೂರ್ತಿಯನ್ನು ಕಾಣಿರಣದೊಳಗೆ, ಕಾಣಿರಣದೊಳಗೆ, ಕಾಣಿರಣದೊಳಗೆ ಭೀಷ್ಮನನ್ನು ಸೆಣಸಿ ನಿಲ್ಲುವ ವೀರ ಯೋಧರು. ಕಾಣಿರಣದೊಳಗೆ, ಕಾಣಿರಣದೊಳಗೆ ವೀರರಂತೆ ಬರಲು, ವೀರರಂತೆ ಬರಲು ಹಿಂಜರಿದು ಕೊಪ್ಪರೇಕೆ. ವೀರರಂತೆ ಬರಲು ಹಿಂಜರಿದು ಕೊಪ್ಪರೇಕೆ. ಧನಭರತ ವರ್ಷ ಹಿಂದೇನು ವ್ಯರ್ಥ, ಧನಭರತ ವರ್ಷ ಹಿಂದೇನು ವ್ಯರ್ಥ. ವಿಜಯದ ಮುಳುಗಲಿ ದುಂದುದಿ ನಡೆಯಲಿ ಕಾಣಿರಣದೊಳಗೆ, ಕಾಣಿರಣದೊಳಗೆ. ಎಲ್ಲರೂ ಹೇಳಿಗಳು ಭೀಷ್ಮನ ಸಮ್ಮುಖದಲ್ಲಿ ದುರಾಸ್ತ್ರದಿಂದ ಬಿಲ್ಲನ್ನು ಹಿಡಿಯುವರು ಯಾರೂ ಇಲ್ಲ. ಕುರುಕ್ಷೇತ್ರದ ರಕ್ತದ ನದಿಯಲ್ಲಿ ನಡೆದಾಡಿ ಎಲ್ಲೆಲ್ಲಿಯೂ ಹುಡುಕಿದನು. ಮೃತ್ಯುವಿನ ಅಂತಿಮ ಆವೇಶದಿಂದ ಉತ್ತೇಜಿತನಾಗಿ ಸೈನ್ಯದಲ್ಲೆಲ್ಲ ಅರಸಿದನು. ಈ ಭೀಷ್ಮನನ್ನು ಎದುರಿಸಬಲ್ಲ ವೀರನು ಒಬ್ಬನಾದರೂ ದೊರಕಲಿಲ್ಲ. ಛೇ, ಇದೇನು ಭಾರತ ವರ್ಷವು ನಿರ್ವೀಯವಾಯಿತೆ. ಸಾವಧಾನ ಗಾಂಗೆಯ ಯದುಪತಿ ಅರ್ಜುನನ ಸಾರಥಿಯಾಗಿರುವವರಿಗೂ ಪಾಂಡವರು ಅಜೇಯರು. ಎಂತಹ ಮಹಿಮಾಮಯವಾದ ದೃಶ್ಯವಿದು. ನರನಾರಾಯಣರು ಒಂದೇ ರಥದಲ್ಲಿ ಅಸ್ಥಿರ ಜಗತ್ತಿನೊಡನೆ ಸ್ಥಿರವಾದ ದೈವತ್ವದ ಸಮ್ಮಿಲನ. ಜೀವನ ಸಂಗ್ರಾಮದಲ್ಲಿಯೂ ಹಾಗೆ ದೇಹವೆಂಬ ರಥಕ್ಕೆ ಕಟ್ಟಲ್ಪಟ್ಟ ನಶ್ವರವಾದ ಇಂದ್ರಿಯಾಶ್ವಗಳನ್ನು ಅನಶ್ವರನಾದ ಆತ್ಮನು ನಡೆಸುವನು. ಧನ್ಯ ಧನಂಜಯ ಧನ್ಯ. ಆದರೆ ನನಗೆ ಈ ಯುದ್ಧದಲ್ಲಿ ನಿಸ್ತಾರ
ಯುದ್ಧಕ್ಕೆ ಸಿದ್ಧನಾಗು. ಅರ್ಜುನ, ಈ ಬಾಲಕರ ಅಭಿನಯವನ್ನು ಕ್ಷಮಿಸು. ಯುದ್ಧ ಕಾಂತನಾದ ನಿನ್ನ ಸಮ್ಮುಖದಲ್ಲಿ ಇದೆನ್ನ ಉಪಹಾರ. ಅರ್ಜುನ, ಪರಮಾತ್ಮ, ಈ ಮೃದು ಯುದ್ಧದಿಂದ ಯಾವ ಲಾಭವೂ ಇಲ್ಲ. ದೃಢಚಿತ್ತನಾಗಿ ಎಂಬನ್ನು ಬಿಡು. ಭೀಷ್ಮನ ಅಭಿಮಾನವನ್ನು ಅರ್ಥ ಮಾಡು. ನನ್ನನ್ನು ಗುರುವರಿಗೆ ಪ್ರಚೋದಿಸುವ ಏಕೆ ಕೃಷ್ಣ? ನಾನು ಯುದ್ಧವನ್ನು ಅಪೇಕ್ಷಿಸಿದವನಲ್ಲ. ತಾತನ ಮೇಲೆ ಅಸ್ತ್ರ ಪ್ರಯೋಗ ಮಾಡುವ ಇಚ್ಛೆಯೂ ನನಗಿಲ್ಲ. ಏ ಕೃಷ್ಣ, ಆಯಾವಿ ಬೆಂಕಿಯನ್ನು ಹಚ್ಚಿಸುವುದು ಸಾಲದೆ ಘಾತುಕ ಕೆಲಸ ಮಾಡಲು ಇಲ್ಲಿಗೆ ಬಂದೆಯ? ಪಾಂಡವರನ್ನು ಯಜ್ಞ ಪಶುಗಳಂತೆ ಹಿಡಿದು ತಂದು ಈ ಕುರುಕ್ಷೇತ್ರದ ಬಲಿಪೀಠದಲ್ಲಿ ನನ್ನ ಬಾಣಗಳಿಗೆ ಬಲಿ ಕೊಡುವುದೇ ನಿನ್ನ ರಾಜತಂತ್ರದ ಪರಾಕಾಷ್ಠೆ ಎಂದು ತೋರುತ್ತಿರುವುದು. ಕೇಳು, ಇಂದ್ಯಾರಿಗೂ ಉಳಿಗಾಲವಿಲ್ಲ. ಭಾರತ ವಿಜಯ್ ಭೀಷ್ಮನಿಂದ ದುರ್ಯೋಧನನನ್ನು ಅಜಾತ ಶತ್ರುವನ್ನಾಗಿ ಮಾಡಲು ಶಪಥ ಕೈದಿರುವನು. ನಿನ್ನ ಇಷ್ಟ ದೈವವನ್ನು ಸ್ಮರಿಸುವುದನ್ನು ಜಯ. ವಾಸುದೇವ, ಶಕ್ತಿ ಇದ್ದರೆ ನಿನ್ನ ಗೆಳೆಯರನ್ನು ರಕ್ಷಿಸು. ನನ್ನ ದೇಹವು ಜರ್ಜರಿತವಾಗುತ್ತಿರೋ ಅರ್ಜುನ, ಪರಮಾತ್ಮ, ನೀನಿಂತಹ ಕಾಪುರುಷನೇ, ಹೋಗು. ನಿನ್ನ ಸಹಾಯವೂ ಬೇಡ. ಕೃಷ್ಣನ ಪ್ರಸ್ತುತ ಶಕ್ತಿಯು ಜಾಗೃತವಾಗಿ ಕುರುಕ್ಷೇತ್ರದಲ್ಲಿ ನವಪ್ರಳಯವನ್ನು ಉಂಟು ಮಾಡುತ್ತಿರುವುದು. ಭೀಷ್ಮ, ಮರಣಕ್ಕೆ ಸಿದ್ಧನಾಗು. ಭಾ ಮಾಧವ, ನನ್ನ ಮನೋವಿಷ್ಣುವನ್ನು ಪೂರ್ಣ ಮಾಡು. ಚಕ್ರಪಾಣಿ, ನಿನ್ನ ಆವೇಗವನ್ನು ನಾನು ಅಭಿನಂದಿಸುವೆನು. ಸಂಹಾರ ಮಾಡು ಬಾ ಪ್ರಭು. ಭೀಷ್ಮನ ಕೀರ್ತಿ ಜ್ಯೋತಿಯು ನಿನ್ನ ಚಕ್ರದ ಜ್ವಲಂತ ಪ್ರಭಾ ಮಾಲಿಕೆಯಿಂದ 3 ಲೋಕದಲ್ಲಿಯೂ ದ್ವಿತೀಯ ಸೂರ್ಯನಂತೆ ಬೆಳಗಲಿ. ನಾನು ಅಪೇಕ್ಷಿಸಿದ್ದು ಇಂತಹ ಮರಣವನ್ನು. ಭಕ್ತನು ತಲೆಬಾಗಿ ನಿಂತಿರುವನು. ಪ್ರಹಾರ ಮಾಡು ಬಾ ಪ್ರಭು. ಯಾವ ಚರಣಗಳ ಸ್ಪರ್ಶದಿಂದ ನನ್ನ ಮಾತೆಯಾದ ಜಾನ್ವಿಯು ಸರ್ವಲೋಕ ಪಾವನೆ ಎನಿಸಿದಳು, ಆ ಪ್ರಾಂತ್ಯದಲ್ಲಿ ನನ್ನ ಚಿನ್ನ ಮುಂಡಕ್ಕೆ ಆಶ್ರಯವನ್ನು ನೀಡು. ನನ್ನ ಯುದ್ಧ ಸೂಚನೆಯನ್ನು ಶಾಂತ ಮಾಡು. ಶಾಂತನಾಗು ಮಹಾವೀರ. ಈ ಯುದ್ಧದಲ್ಲಿ ಅಸ್ತ್ರಧಾರಣ ಮಾಡುವುದಿಲ್ಲ ಎಂಬ ನಿನ್ನ ಶಪಥವನ್ನು ಮರೆಯಬೇಡ. ನೀನು ಪಾಂಡವರ ಏಕಾಮಾತ್ರ ಗತಿ. ನಿನ್ನ ಸಮ್ಮುಖದಲ್ಲಿ ಈ ದಿನ ಪ್ರತಿಜ್ಞೆ ಮಾಡುವೆನು. ಈ ದಿನ ಯುದ್ಧದಲ್ಲಿ ಭೀಷ್ಮನ ಪರಾಜಯವು ಖಂಡಿತ. ಯಾರಿದು? ಈ ಬಾಲಕನ ದರ್ಶನದಿಂದ ನನ್ನ ಹೃದಯವು ಕಂಪಿಸುತ್ತಿರುವುದೇಕೆ? ಇವನ ತೀಕ್ಷ್ಣ ದೃಷ್ಟಿಯು ಮಿಂಚಿನಂತೆ ವಿಸ್ಮೃತಿ ಅಂಧಕಾರವನ್ನು ಭೇದಿಸಿ ಬಹುದಿನಗಳ ಹಿಂದಿನ ದುಃಖಮಯ ಘಟನೆಗಳು ನೆನಪಿಗೆ ತರುತ್ತಿರುವುದೇಕೆ? ಅಂಬೆ, ಪ್ರಣಯದಲ್ಲಿ ಹತಾಶರಾಗಿ ಕಣ್ಣೀರಿನ ಕೋಡೆಯಿಂದ ಮೃದು ಸ್ವಭಾವವನ್ನು ತ್ಯಜಿಸಿ ನಪಂಸಕ ದೇಹವನ್ನು ಧಾರಣ ಮಾಡಿರುವಳು. ಅಂಬೆ, ಇಂದು ನಿನ್ನ ವೇಷವು ಎಷ್ಟೊಂದು ವಿಚಿತ್ರ. ಕೈಯಲ್ಲಿ ಅಸ್ತ್ರ, ಕಣ್ಣಲ್ಲಿ ವಿಷ, ಹೃದಯದಲ್ಲಿ ಭೀಷ್ಮನನ್ನು ವಧಿಸಬೇಕೆಂಬ ಉತ್ಕಟೇಚ್ಛೆ. ದೈವರಥ ಇನ್ನು ನಿನ್ನ ಮರಣವಲ್ಲ. ದಯಾನ್ಮುಖನಾದ ಬಾ ಹೃದಯೇಶ್ವರಿ, ನಿನ್ನನ್ನು ವಧಿಸಿ ನಾನು ಹತನಾದನು. ಇದು ಚಿಕ್ಕಂಡಿಯ ಬಾಣವಲ್ಲ, ಅರ್ಜುನನ ಮಂತ್ರಪೂರಿತವಾದ ದಿವ್ಯಾಸ್ತ್ರ. ವಂಚನೆಯ ಮೇಲೆ ಕೂಟ, ಯುದ್ಧದ ಮಹಾಸ್ತಾಪ. ಅತ್ತ ನೋಡು ಅರ್ಜುನ, ಭೀಷ್ಮನು ಹತನಾಗಿ ಭೂಮಿಗೆ ಉರುಳುತ್ತಿರುವನು. ಅಂಬುಗಳಿಂದ ದೇವರತನ ದೇಹವು ಭೂಮಿಗೆ ಬೀಳದಂತೆ ಉಚಿತವಾದ ಶಯವನ್ನು ನಿರ್ಮಿಸು. ಆಜ್ಞೆ ಮಾಧವ. ತಾ ಕ್ಷಮಿಸು. ಈ ಮಹತ್ವದ ಭಾರದಿಂದ ನನ್ನನ್ನು ಉದ್ಧಾರ ಮಾಡು. ನಾನಿಂದು ಇಚ್ಛಾಪೂರ್ವಕವಾಗಿ ಭಾರತನೇದ ಅಂತಿಮ ಪುಣ್ಯ ಜ್ಯೋತಿಯನ್ನು ಊದೇರಿಸಿದೆನು. ಈ ಪಾಪಮಯವಾದ ನಿಶ್ವಾಸದೊಡನೆ ನನ್ನ ಪ್ರಾಣವು ಹಾರಿ ಹೋಗಲೆಂಬುದೇ ನನ್ನ ಏಕಮಾತ್ರ. ನಾನು ಅಪೇಕ್ಷಿಸಿದ್ದು ಇಂತಹ ಮರಣವನ್ನು. ಇದನ್ನು ನೀ ನೆನಗೆ ಕೊಟ್ಟೆ ಅರ್ಜುನ. ಯುದ್ಧ ಶಾಂತವಾಗಿದ್ದ ಈ ಭೀಷ್ಮನ ಆತ್ಮವು ಈ ದಿನ ಶಾಂತವಾಯಿತು. ಹೃದಯ ಸಂತಾಪವು ಮೇರೆಯ ಮೀರಿತು. ಹೃದಯ ಸಂತಾಪವು ಮೇರೆಯ ಮೀರಿತು. ಆಯಿತು ವ್ಯಸನವು ಇದ ಸಹಿಸೇನು ದೇವಾ.
ಸಹಿಸೆನು ದೇವ ದುರದೊಳು ಬಳಗವ ಬಲಿಯನ್ನು ಕೊಟ್ಟು ದುರದೊಳು ಬಳಗವ ಬಲಿಯನ್ನು ಕೊಟ್ಟು ಚೋಣಿಯಿಂದಾಳುವಂತಾಯಿತು ವ್ಯಸನವು ಚೋಣಿಯಿಂದಾಳುವಂತಾಯಿತು ವ್ಯಸನವು ಹೃದಯ ಸಂತಾಪವು ಬೇರೆಯ ಮೀರಿತು ಆಯಿತು ವ್ಯಸನವು ಇದ ಸಹಿಸೆನು ದೇವಾ ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದ ಸುದ್ದಿಯನ್ನು ಕೇಳಿ ಇನ್ನು ನಮ್ಮ ವಿಜಯ ಸೂರ್ಯನು ಉದಯಿಸಿದಂತೆ ಎಂದು ಭಾವಿಸಿದ್ದೆ. ಆದರೆ ಈ ದಿನ ಆ ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು. ವ್ಯೂಹದ ಮಹಾದ್ವಾರದಲ್ಲಿ ಸ್ವಯಂ ದ್ರೋಣನೇ ಧನುರ್ಧಾರಿಯಾಗಿ ನಿಂತಿರುವರು. ಅವನನ್ನು ಜಯಿಸಿ ವ್ಯೂಹವನ್ನು ಭೇದಿಸುವ ಮತ್ತಾರಿಗೂ ಸಾಧ್ಯವಿಲ್ಲ. ನಿನ್ನೆ ದಿನ ನಾನು ಪ್ರಯತ್ನಿಸಿ ನಿರಾಶನಾಗಿ ಹಿಂದಿರುಗಿದೆ. ಅಣ್ಣ ಭೀಮಸೇನ, ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹ ಭೇದ ಪದ್ಧತಿಯನ್ನು ತಿಳಿದಿದ್ದನು. ಕೃಷ್ಣಾರ್ಜುನರು ಮತ್ತೊಂದು ಯುದ್ಧದ ಭೂಮಿಯ ಪಾರ್ಶ್ವದಲ್ಲಿ ಸಂತಕ್ತರೊಡನೆ ಕಾದಾಡುತ್ತಿರುವರು. ಅವರು ಬೇಗ ಹಿಂದಿರುಗುವ ಸಂಭವವಿಲ್ಲ. ಹಾಗಾದರೆ ಇದರ ಉಪಾಯವೇನು ಭೀಮಸೇನ? ಜಾಗೃತಿಯಾಗಿ ನಾವು ಒಂದು ಉಪಾಯವನ್ನು ಚಿಂತಿಸಲೇಬೇಕು ಅಣ್ಣ, ಇಲ್ಲವೇ ಪರಾಜಯವು ಖಂಡಿತ. ಅಪಜಯ ಅಪಜಯ, ಯಾರಿಗೆ ದೊಡ್ಡಪ್ಪ ಅಪಜಯ? ನಿನ್ನ ಕೈಯಲ್ಲಿ ಈಗ ಇರುವಾಗ ನನ್ನ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯ ದೊಡ್ಡಪ್ಪ. ಈಗ ನಮಗೆ ಬಂದಿರುವಂತ ಅಪಾಯವಾದರೆ ಏನು ದೊಡ್ಡಪ್ಪ? ಕುಮಾರ ಅಭಿಮನ್ಯು, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿಯು ನಮಗಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿದೆ. ಇದಕ್ಕೋಸ್ಕರ ಎಷ್ಟೊಂದು ಚಿಂತೆ ಜಯಸಪ್ಪಿತ, ಬಿಡು ಚಿಂತೆಯನ್ನು ದೊಡ್ಡಪ್ಪ. ಕುಮಾರ, ಬಿಡ ಚಿಂತೆಯನ್ನು ತಡವ ಮಾಡದೆನಗೆ ಕೊಡುವೆ ಅಭಯ. ದೊಡ್ಡಪ್ಪ. ಕುಮಾರ, ಹಿಡಿದು ದ್ರೋಣನ ವ್ಯೂಹವ ಭೇದಿಸಿ ಕಡಿದು ವೈರಿಗಳ ಶಿರಗಳನ್ನ ಹಿಡಿದು ದ್ರೋಣನ ವ್ಯೂಹವ ಭೇದಿಸಿ ಕಡಿದು ವೈರಿಗಳ ಶಿರಗಳನ್ನ ರಣದೊಳಗೆ ಕೆಣಕಿದರೆ ಕಲ್ಲುಗಳ ಬಗೆಯುವೆನು. ಬಿಡ ಚಿಂತೆನು ತಡವ ಮಾಡದೆ ನನಗೆ ಅಭಯ. ದೊಡ್ಡಪ್ಪ. ಕುಮಾರ, ತಂದೆ ಪಾರ್ಥನ ದಯ ಬಂದಿರಲಿ ಎಂದು ರೇಷನ ಯುದ್ಧಕ್ಕೆ ಬರಲಿ. ದೊಡ್ಡಪ್ಪ. ಕುಮಾರ, ತಂದೆ ಪಾರ್ಥನ ದಯ ಬಂದಿರಲಿ ಎಂದು ರೇಷನ ಯುದ್ಧಕ್ಕೆ ಬರಲಿ. ಕತ್ತಿಯ ಜಳಪಿಗೆ ತತ್ತರಗೊಳಿಸಿ. ದೊಡ್ಡಪ್ಪ. ಕುಮಾರ, ಕತ್ತಿಯ ಜಳಪಿಗೆ ತತ್ತರಗೊಳಿಸಿ ಶತ್ರು ಹೃದಯಗಳ ತೀಳುವೆನು. ಆ ಶತ್ರು ಹೃದಯಗಳ ತೀಳುವೆನು. ಬಿಡ ಚಿಂತೆನು ತಡವ ಮಾಡದೆ ನನಗೆ ಕೊಡು ನೀ ಅಭಯ. ದೊಡ್ಡಪ್ಪ. ನಾನು ಆ ಚಕ್ರವ್ಯೂಹವನ್ನು ಭೇದಿಸುವೆನು. ಅದಕ್ಕೆ ಅನುಮತಿ ಕೇಳುವುದಕ್ಕಾಗಿಯೇ ನನಗೆ ಇಲ್ಲಿಗೆ ಬಂದಿದ್ದು ದೊಡ್ಡಪ್ಪ. ಬಾಪು ಅಭಿಮನ್ಯು, ಬಾಪು, ನೀನು ನಮ್ಮ ವಂಶದ ಗೌರವ ಸ್ವರೂಪನು. ಕುಮಾರ, ನಿನ್ನ ಉತ್ಸಾಹವನ್ನು ನಾನು ಅಭಿನಂದಿಸುವೆ. ಆದರೆ ಈ ಕೆಲಸವು ನಿನ್ನಿಂದ ಆಗತಕ್ಕದ್ದಲ್ಲ ಮಗು. ಕುಮಾರ, ಹಾಗೂ ನಾವೆಲ್ಲರೂ ಜೀವಿಸುತ್ತಿದ್ದು
ಅಂತಹ ದುಸ್ಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳುಹಿಸುವುದು ಲೋಕಾಭಿಮತವೆನಿಸದು ಕುಮಾರ. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವೆಯಾ? ನಿನ್ನ ಕಣ್ಣು ಮುಂದಿರುವ ಈ ಪಾರ್ಥಿವ ದೇಹವು ಚಿಕ್ಕದಾಗಿರಬಹುದು, ಆದರೆ ಅದರೊಳಗಿರುವ ಜೀವ ಜ್ಯೋತಿಯು ಚಿಕ್ಕದಲ್ಲ. ಕ್ರಾಂತಿ ತೇಜದಿಂದ, ಚಿರಪ್ರಕಾಶದಿಂದ, ಮಾನವಾಗಿ ಅದು ಸಹಫಲಕದಿಂದ ಪ್ರಭಾವ ಫಲಕದಿಂದ ವಿಜೃಂಭಿಸುತ್ತಿದೆ. ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶ ಕೊಡು. ನನ್ನನ್ನು ಮಗನಾಗಿ ಪಡೆದ ಧನುಂಜಯನು ಆನಂದದಿಂದ ತಲೆದೂಗಲಿ. ವೀರಮಾತೆ ಸುಭದ್ರೆಯು ಆನಂದ ಪುಷ್ಪಗಳನ್ನು ಸುರಿಸಲಿ. ಯೋಗ್ಯ ಅವಸರ ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು. ಕರ್ತವ್ಯದ ನಿಯಮನ ಮರಣಕ್ಕಂಜಿ ಶತ್ರು ಸಂಹಾರಕ್ಕಾಗಿ ಹಿಡಿದುಕೊಂಡ ಈ ಖಡ್ಗಗಳಿಂದ ಅಡಿಗೆ ಮನೆಯಲ್ಲಿ ಕುಳಿತುಕೊಂಡು ಕಾಯಿ ಪಲ್ಯಗಳನ್ನು ಕತ್ತರಿಸಿಕೊಳ್ಳುವುದಿಲ್ಲ. ನಾನು ತಾಯಿಯ ಗರ್ಭದಲ್ಲಿ ಇದ್ದಾಗಲೇ ಆ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನು ಕಲಿತೆನು. ಅದರ ಉಪಯೋಗಕ್ಕೆ ಅವಕಾಶ ದೊರಕಿರುವುದು. ವ್ಯರ್ಥ ಮಾಡಬೇಡದಂತೆ ನನಗೆ ಅನುಮತಿಯನ್ನು ಕೊಡು. ಆಗ ತಿಳಿಯುವೆ ಪಾರ್ಥನ ಮಗನ ಹೆಸರು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು. ಹೋಗ್ರಾಜ ಭೀಮಸೇನ, ಅಭಿಮನ್ಯ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕರ ಉತ್ಸಾಹಜ್ಞೆ ಮೇಲೆ ಜಲಸ್ಯಾನವಾಗದಿರಲಿ. ಅಭಿಮನ್ಯುವನ್ನು ಸೈನ್ಯವೆಲ್ಲ ತೆಗೆದುಕೊಂಡು ನಾವು ಸಹಾಯಕ್ಕಾಗಿ ನಿಲ್ಲುವೆವು. ಅಭಿಮನ್ಯು ವ್ಯೂಹವನ್ನು ಭೇದಿಸೊಡನೆ ನಾವೆಲ್ಲರೂ ಒಳಕ್ಕೆ ನುಗ್ಗಿ ಚಿನ್ನ ಭಿನ್ನವಾಗಿ ಮಾಡಿಬಿಡುವೆವು. ಅನಿರೀಕ್ಷಿತವಾಗಿ ಒದಗಿ ಬಂದ ಈ ಸಹಾಯವನ್ನು ಬಿಡುವುದು ಉಚಿತವಲ್ಲ. ಭೀಮಸೇನ, ಅಣ್ಣ, ನಿನ್ನ ಇಷ್ಟದಂತೆಯೇ ಆಗಲಿ. ಆದರೆ ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವೆ. ಯುದ್ಧ ರಂಗದಲ್ಲಿ ಒಂದು ಕ್ಷಣವೂ ನೀನು ಇವನನ್ನು ಬಿಟ್ಟಿರಲಾಗದು. ಆ ಧನಂಜಯನ ಪ್ರಾಣ ಪದಕವು ಪುನಃ ಅವನನ್ನೇ ಸೇರಲಿ. ಬಾ ಕುಮಾರ. ಕುಮಾರ, ವಿಜಯಶಾಲಿಯಾಗಿ ಹಿಂದಿರು. ಆ ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ. ವಿಜಯಶಾಲಿಯಾಗು ಕುಮಾರ. ನಿಮ್ಮೆಲ್ಲರ ಆಶೀರ್ವಾದವು ಸರ್ವದ ನನ್ನನ್ನು ರಕ್ಷಿಸಿಕೊಟ್ಟಿರಲು ನನಗಿಂದೇನು. ನಡೆ ದೊಡ್ಡಪ್ಪ, ನಡೆ. ನಡೆ ಕುಮಾರ, ನಡೆ. ಸಮರಿಸೆಣಿಸುವೆವು, ಅಧಮರ ರಣದಲ್ಲಿ ವಧಿಸುವೆವು, ದುರುಳರ ಸಮರಿಸೆಣಿಸುವೆವು. ದೊಡ್ಡಪ್ಪ, ಕುಮಾರ, ಸಮರಿಸೆಣಿಸುವೆವು, ಅಧಮರ ರಣದಲ್ಲಿ ವಧಿಸುವೆವು, ದುರುಳರ ಸಮರಿಸೆಣಿಸುವೆವು. ವೀರ ಧನಂಜಯ ಅಣ್ಣಯ ತಂದೆಯ ಭಯವೇನೆಂಬುದು ನಾನರಿಯೆ. ದೊಡ್ಡಪ್ಪ, ಕುಮಾರ, ವೀರ ಧನಂಜಯ ಅಣ್ಣಯ ತಂದೆಯ ಭಯವೇನೆಂಬುದು ನಾನರಿಯೆ. ರುದ್ರನ ಮೆಚ್ಚಿಸಿ ಪಾತು ಬಸಾತ್ರವ, ರುದ್ರನ ಮೆಚ್ಚಿಸಿ ಪಾತು ಬಸಾತ್ರವ ಪಡೆದ ವೀರನ ಸುತನೇನು, ಪಡೆದ ವೀರನ ಸುತನೇನು. ನಮ್ಮಯ ಶೌರ್ಯದ ಮೆರೆಯಲ್ಲಿ ರಣಭೂಮಿ, ನಮ್ಮಯ ಶೌರ್ಯದ ಮೆರೆಯಲ್ಲಿ ರಣಭೂಮಿ. ಹೂಮಳೆಗೈಯಲ್ಲಿ ಸುರಗಣವು, ಹೂಮಳೆಗೈಯಲ್ಲಿ ಸುರಗಣವು. ಸಮರದಿ ಸೆಣಸುವೆವು, ಹದಮರ ರಣದಲ್ಲಿ ಒಲಿಸುವೆವು, ಗುರುಳರ ಸಮರದಿ ಸೆಣಸುವೆವು. ಕುಮಾರ, ಕೌರವ ವೀರರ ಹೃದಯವ ಬೇಯುವ ಜೈಶಂಕರವ ಮಾಡುವೆವು. ದೊಡ್ಡಪ್ಪ, ಕುಮಾರ, ಕೌರವ ವೀರರ ಹೃದಯವ ಬೇಯುವ ಜೈಶಂಕರವ ಮಾಡುವೆವು. ದೊಡ್ಡಪ್ಪ, ಮಿಡಿಯುತ್ತ ದುರುಳರ ಪುಡಿ ಪುಡಿ ಗೊಟ್ಟುದ, ಮಿಡಿಯುತ್ತ ದುರುಳರ ಪುಡಿ ಪುಡಿ ಗೊಟ್ಟುದ. ರಣದಲ್ಲಿ ಒದಿಸುವೆ ಕೌರವರ, ರಣದಲ್ಲಿ ಒದಿಸುವೆ ಕೌರವರ. ನಮ್ಮಯ ಶೌರ್ಯದ ಮೆರೆಯಲ್ಲಿ ರಣಭೂಮಿ, ನಮ್ಮಯ ಶೌರ್ಯದ ಮೆರೆಯಲ್ಲಿ ರಣಭೂಮಿ. ತಟ್ಟೆಗೊಳಿಪುದು ಭೂಮಂಡಲವು, ತಟ್ಟೆಗೊಳಿಪುದು ಭೂಮಂಡಲವು. ಸಮರದಿ ಸೆಣಸುವೆವು, ಹದಮ ರಣದಲ್ಲಿ ಒಲಿಸುವೆವು, ಗುರುಳರ ಸಮರದಿ ಸಮರದಿ ಸೆಣಸುವೆವು. ಬಾನಸು ಕೋಗಿಲೆ
ಪ್ರಾಣೇಶ್ವರಿ, ಉತ್ತರ. ಮಂದಾರವೂ ಬಾ, ಸಿಂಧೂರ ರಾಣಿ ಬಾ, ಬಾಯನ್ನ ಪ್ರೇಮದ ಪ್ರಿಯರಾಗಿ ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. ಉತ್ತರ. ಉತ್ತರ. ಮಂದಾರವೂ ಬಾ, ಸಿಂಧೂರ ರಾಣಿ ಬಾ, ಬಾಯನ್ನ ಪ್ರೇಮದ ಪ್ರಿಯ ರಾಣಿ ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. ನಿನ್ನ ಕಣ್ಣು ಕಮಲಗಳು, ಮುರುಳು ತುಂಬಿಗಳು, ನಾಚುವುದು ಸಂಪಿಗೆಯು, ನೀ ನಗಲು ಬಲವು. ಉತ್ತರ. ನಿನ್ನ ಕಣ್ಣು ಕಮಲಗಳು, ಮುಂಗುರುಳು ದುಂಬಿಗಳು, ನಾಚುವುದು ಸಂಪಿಗೆಯು, ನೀನಗಳು ಬನವು, ಶೃಂಗಾರ ಕಾವ್ಯ ನಿನ್ನ ವರ್ಣಿಸಲು ಪದಗಳು ಚೆನ್ನ. ಶೃಂಗಾರ ಕಾವ್ಯ ನಿನ್ನ ವರ್ಣಿಸಲು ಪದಗಳು ಚೆನ್ನ. ಬಾಪೀತಿಸು ಆಲಂಗಿಸು ಹೃದಯ ರಾಣಿ, ಬಾಪೀತಿಸು ಆಲಂಗಿಸು ಹೃದಯ ರಾಣಿ. ಮಂದಾರವೂ ಬಾ, ಸಿಂಧೂರ ರಾಣಿ ಬಾ, ಬಾಯನ್ನ ಪ್ರೇಮದ ಪ್ರಿಯ ರಾಣಿ ನನ್ನೊಲವೇ ಓಡಿ ಬಾ, ನನ್ನೊಲವೇ ಓಡಿ ಬಾ. ಉತ್ತರ. ನಿನ್ನಂತರಂಗವೋ ನಾನೇನು ಬಲ್ಲೆನು, ನಿಜ ಏಳು ಪ್ರೇಯಸಿಯೇ ನನ್ನೊಲವು ಬೇಡವೇ. ನಿನ್ನಂತರಂಗವು ನಿಜ ಏಳು ಪ್ರೇಯಸಿಯೇ ನನ್ನೊಲವು ಬೇಡ. ಶೃಂಗಾರ ಕಾವ್ಯ ನಿನ್ನ ವರ್ಣಿಸಲು ಪದಗಳ ಚೆನ್ನ. ಶೃಂಗಾರ ಕಾವ್ಯ ಬಾಪೀತಿಸು ಆಲಂಗಿಸು ಹೃದಯ ರಾಣಿ, ಬಾಪೀತಿಸು ಆಲಂಗಿಸು ಹೃದಯ ರಾಣಿ. ಮಂದಾರವೂ ಬಾ, ಸಿಂಧೂರ
ರಾಣಿ ಬಾ ಬಾಯನ್ನ ಪ್ರೇಮದ ಪ್ರಿಯರಾಗಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ. ಉತ್ತರ ಸ್ವಾಮಿ, ನಾನು ನನ್ನ ಹೃದಯನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆ. ಅದು ಈ ದಿನ ಲಭಿಸಿತು ಪ್ರಿಯಾ. ಸುಂದರಿ, ನಿನ್ನ ದೇವನ ಸಂದರ್ಶನವೇನು ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ ಹೇಳು. ನನ್ನ ಸರ್ವಸ್ವವನ್ನು ನಿಮಗೆ ನೀಡಿರುವಾಗ ಇನ್ನು ನನ್ನದಾಗಿ ಅದೇನು ಉಳಿದಿದೆ ಪ್ರಿಯಾ? ನಿನ್ನ ಹೃದಯದ ಪ್ರೇಮ ಉತ್ತರ. ಅದು ಮೊದಲಿನಲ್ಲೂ ತಮ್ಮದೇ ಆಗಿರುವಾಗ ಪುನಃ ಕೊಡುವ ಅಗತ್ಯವೇನಿದೆ? ಪ್ರೇಯಸಿ, ನಾನು ಅದನ್ನು ಬಲ್ಲೆ. ಪ್ರತಿ ದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ ಉತ್ತರ. ವಸಂತದ ಬಳ್ಳಿಯು ದಿನವೂ ಹೊಸದಾಗಿ ಪ್ರಕೃತಿಯನ್ನೇ ನೆಲೆಸುತ್ತಿರುವುದು. ಸರ್ವಸಾಕ್ಷಿಯಾದ ಸೂರ್ಯದೇವನು ದಿನವೂ ಜಗತ್ತನ್ನೇ ಬೆಳಗುತ್ತಿರುವನು. ಈ ದಿನ ಆನಂದವು ನಾಳಿನ ದುಃಖದ ಬೀಜ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವು ಹಾಗೆಯೇ. ಅದು ಹೇಗೆ ಪ್ರಿಯಾ? ವಿರಹದಿಂದ ಸಮ್ಮಿಳನದಿಂದ ಪುನಃ ವಿರಹ. ಈ ವಿರಹ ಮತ್ತೆ ಸಮ್ಮಿಳನ ಉಭಯ ಭಾವಗಳೇ ಆಕರ್ಷಣೆ ವಿಕರ್ಷಣೆಗಳು. ಪ್ರೇಮ ಸಜೀವಿ, ನೆನ್ನೆಯ ದಿನ ನಾವು ಈ ಯೋಗದ ತೀರ ಶೋಕದಿಂದ ದದ್ದರಿತರಾದೆವು. ಈ ದಿನ ಪುನಃ ಮತ್ತೆ ಸಮ್ಮಿಳಿತರಾದೆವು. ಈ ಶುಭ ಸಂದರ್ಭದ ಸಮಯದಲ್ಲಿ ಪುನಃ ನಿನ್ನ ಪ್ರೇಮ ಪೂಜೆಯನ್ನು ಕೈಗೊಳ್ಳಬೇಕೆಂಬುದೇ ನನ್ನ ಆಸೆ ಉತ್ತರ. ದೇವರೇ ಪೂಜೆಯನ್ನು ಬಯಸಿ ಬಂದಾಗ ಭಕ್ತರಾದ ನಾನು ನಿರಾಕರಿಸಲಿ. ಪ್ರೇಮದ ವಿಚಾರದಲ್ಲಿ ನೀವು ಮಹಾಪಂಡಿತರಲ್ಲವೇ? ಬನ್ನಿ ಸ್ವಾಮಿ, ಈ ಪೀಠದಲ್ಲಿ ಕುಳಿತು ನನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸಿ. ಸ್ವಾಮಿ, ನಾನೇ ಆರಿಸಿ ಆಯ್ದು ಕಟ್ಟಿರುವ ಈ ಪುಷ್ಪ ಮಾಲಿಕೆಯನ್ನು ಧರಿಸಿ ಪ್ರಿಯಾ ಉತ್ತರ ಭಕ್ತನಲ್ಲಿ ಪ್ರಸನ್ನರಾಗಿ ಆಗುವೆ. ಉತ್ತರ ಹೌದು ಸ್ವಾಮಿ. ಪ್ರಿಯಾ, ಪ್ರಾಣೇಶ್ವರ, ಕೋಪವೇ? ಎಲ್ಲ ಉತ್ತರ. ನಿಜವಾಗಿಯೂ ಎಲ್ಲ ಉತ್ತರ. ಆ ಮೋಡ ಬಾನಲ್ಲಿ ತೇಲಾಡುತ್ತಾ ನಿನಗಾಗಿ ನಾವಲ್ಲಿ ನೋಡಿ ಸಂದೇಶವೇ ನನಗೆ ಸ್ವಾಮಿ. ಪ್ರಿಯಾ ದೇವ, ಓ ನಲ್ಲನೆ ಸವಿ ಮಾತನ್ನ ನುಡಿದೆಯ ನಾನೇನನ್ನು ತಿಳಿಸಲಿಲ್ಲ ತಿಳಿಸೆಯ ನಾನಿನ್ನ ಬಿಡೆನು ಎಂದಿಗೂ ನೀ ನನ್ನ ಜೀವ ಎಂದಿಗೂ. ಸ್ವಾಮಿ, ಉತ್ತರ ರಾಜ ಮುದ್ದು ರಾಜ ರಾಜ ಮುದ್ದು ರಾಜ ನೂಕುವಂತ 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 ಗೋಪಾಲನ ಬೇಕೆ ಗೋಪಾಲ
ನಗಬಾರದೆ? ನಗುತ್ತಾ ಇದ್ದೀನಲ್ಲ. ಕೋಪವೇ? ಇಲ್ಲ ಉತ್ತರ. ನಿಜವಾಗಿಯೂ? ನಿಜವಾಗಿ ಮನಸೋತೇನು ಎಲ್ಲ ನಿನಗೆ ಬಿಡುಮೌನ ಜಾಣ ಬಯಸಿರುವೆ ಬಿಡುಮೌನ ಜಾಣ ಬಯಸಿರುವೆ ಮನಸೋತೇನು ಎಲ್ಲ. ಸುಂದರಿ, ದೇವರು ಪ್ರಸನ್ನನಾಗಿ ನಿನಗೆ ತನ್ನ ಸ್ಪರ್ಶದಲ್ಲಿ ಸ್ಥಾನ ಕೊಟ್ಟಿರುವನೇ ಉತ್ತರ. ಪ್ರೇಯಸಿ, ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ನಿನ್ನ ಪ್ರೇಮದ ಆರೋಹಣೆಯನ್ನು ಸಲಸಲು ನನಗೆ ಸಮಯವಿಲ್ಲ ಉತ್ತರ. ಸ್ವಾಮಿ, ಈ 4 ದಿನದಿಂದಲೂ ಯುದ್ಧದಲ್ಲಿ ನಿರತರವಾಗಿರುವಿರಿ. ಈ ದಿನವಾದರೂ ನನ್ನೊಡನೆ ಕಾಲವನ್ನು ಕಳೆಯಬಾರದು ಪ್ರಿಯಾ. ಸ್ವಾಮಿ, ವಸಂತನಾಗಮಕ್ಕೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತನಾ ಗಮನವೋ ನೀನೆ ವಸಂತ ನಾನೆ ಕೋಗಿಲೆ ನಾನೆ ಕೋಗಿಲೆ ನೀನೆ ವಸಂತ. ಉತ್ತರ ವಸಂತನಾಗಮಕ್ಕೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತನಾಗಮನವು ನೀನೆ ವಸಂತ ನಾನೆ ಕೋಗಿಲೆ ನಾನೆ ಕೋಗಿಲೆ ನೀನೆ ವಸಂತ. ಆ ಆ ಓ ಓ ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಸೇರಿ ಗಿರಿಯಿಂದ ಜಾರಿ ಜಾರಿ ಜಲಪಾತವಾಗಿ ಸೇರಿ ಜಲಕನ್ಯೆ ರೂಪದಿ ನೀ ಬಂದರೆ ಜಲಕನ್ಯೆ ರೂಪದಿ ನೀ ಬಂದರೆ ಆರೋಹಣ ಅವರೋಹಣ ಆಲಾಪನೆಯಾಗಿ ಆರೋಹಣ ಅವರೋಹಣ ಆಲಾಪನೆಯಾಗಿ ಸುಸ್ವರ ಸಂಗೀತದ ಗಾನ ಮಧುರವಾಗಿ ಸುಸ್ವರ ಸಂಗೀತದ ಗಾನ ಮಧುರವಾಗಿ ನಿನ್ನ ಸೇರಲು ನಾನು ಬಂದೆನು. ವಸಂತನಾಗಮಕ್ಕೆ ಕೋಗಿಲೆ ಗಾಯನವು ಕೋಗಿಲೆ ಗಾಯನಕ್ಕೆ ವಸಂತನಾಗಮನವು ನೀನೆ ವಸಂತ ನಾನೆ ಕೋಗಿಲೆ ನಾನೆ ಕೋಗಿಲೆ ನೀನೆ ವಸಂತ. ಆಹಾ ಲಲ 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 ಓ ಹೋ ಹೋ ಲಲ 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 ಆಹಾ ಲಲ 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 ಓ ಹೋ ಹೋ ಲಲ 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 ಲಲ
ಸ್ವಾಮಿ. ಉತ್ತರ ಹೋ ಹೋ ಪ್ರೀತಮಾ ಪ್ರಿಯಾ ಹೋ ಪ್ರೀತಮಾ ಹೋ ಹೋ ಪ್ರೀತಮಾ ಹೋ ಪ್ರೀತಮಾ ಹೋ ಹೋ ಪ್ರೀತಮಾ ಕೇಳದಿ ಕೆರೆ ಎನ್ನೊಲವಿನ ಓದರೆ ಕೇಳದಿ ಕೆರೆ ಎನ್ನೊಲವಿನ ಓದರೆ ಬೇಡುವೆನು ಪ್ರಿಯ ಬೇಡುವೆನು ನಾನಿನ್ನ ಸರಿ ಬೇಡುವೆನು ಪ್ರಿಯ ಬೇಡುವೆನು ನಾನಿನ್ನ ಸರಿ ಓ ಪ್ರಿಯತಮ ಓ ಪ್ರಿಯತಮ ಪ್ರಿಯಾ ಪ್ರೇಮದ ಜೋಗುಳ ಹಾಡುತ್ತ ಬಂದು ಆ ಚಂದಮಾಮ ಕಾಮಶಾಸ್ತ್ರ ಓದುತ್ತಲಿ ಕೆಣಕಿದ ಗಿಣಿರಾಮ ಉತ್ತರ ಪ್ರೇಮದ ಜೋಗುಳ ಹಾಡುತ್ತ ಬಂದು ಆ ಚಂದಮಾಮ ಕಾಮಶಾಸ್ತ್ರವನ್ನು ಓದುತ್ತಲಿ ಕೆಣಕಿದ ಗಿಣಿರಾಮ ಅಂತರಂಗ ಸಕಲೇ ಎನ್ನೊಲವಿನ ದೇವನೇ ಅಂತರಂಗ ಸಕಲೇ ಎನ್ನೊಲವಿನ ಹೋದರೆ ನೋಯಿಸದೆ ಬಾರೋ ಬೇಗನೆ ಯಾ ಕಾಯಿಸದೆ ನೋಯಿಸದೆ ಬಾರೋ ಬೇಗನೆ ಓ ಪ್ರಿಯತಮ ಓ ಪ್ರಿಯತಮ ಓ ಪ್ರಿಯತಮ ಓ ಪ್ರಿಯತಮ ದ್ರೋಣನ ಚಕ್ರವ್ಯೂಹವನ್ನು ಬೆದರಿಸುವ ಸಲುವಾಗಿ ನಾನು ಯದುಪತಿ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರುವೆನು. ನನ್ನನ್ನು ತಡೆಯಬೇಡ ಉತ್ತರ. ನಗುಮುಖದಿಂದ ನನ್ನನ್ನು ಕಳಿಸಿಕೊಡಬಲ್ಲೆಯ? ಸ್ವಾಮಿ, ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಬಲರಾಮನು ಇದು ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರು. ಈಗ ನಾನು ನಿಮಗೆ ಸಹಾಯಕಳಾಗುವೆನು. ಆ ದಿನ ತಾಯಿಯು ಉಪಾಯವಿಲ್ಲದೆ ಅಷ್ಟಧಾರಣೆಯನ್ನು ಮಾಡಬೇಕಾಯಿತು. ಯುದ್ಧವು ಸ್ತ್ರೀಯರಿಗೆ ಯೋಗ್ಯವಾದ ಸ್ಥಾನವಲ್ಲ. ಪ್ರಾಣೇಶ್ವರ, ಸ್ವಾಮಿ, ಯುದ್ಧಕ್ಕಾಗಿ ಹೊಸ ಬಿಲ್ಲು ಬಾಣಗಳನ್ನು ತಂದಂತಿದೆ. ಇದನ್ನೊಂದು ಬಾರಿ ಎದೆ ಇರಿಸಿ ನೋಡಲಿ. ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯದಲ್ಲ. ಆನಂದ ರಾಜಲಕ್ಷ್ಮಿ, ನಿನ್ನ ಸಖಿಯರು ಇರಿದು ತಂದ ಹೂಗಳನ್ನು ಎದೆಗೇರಿಸಿ ರೂಪುಗೊಂಡ ರತಿ ಚಂಚಲ ಕಟಾಕ್ಷಿ ಬಾಣಗಳನ್ನು ಉಗುಡು ಮನ್ಮಥ ಶಾಲಿನಿ, ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯ ನೀಡುತ್ತರ. ಸಾಕಿ ವಿನೋದ ಸರೋಜಾನಿನ ನಾವಲ್ಲೇ ನಿಮ್ಮ ಪ್ರೇಮಾಂಚನ ಪ್ರೇಮಾಂಚನ ಸಾಕಿ ವಿನೋದ ಸರೋಜಾನಿನ ನಾವಲ್ಲೇ ನಿಮ್ಮ ಪ್ರೇಮಾಂಚನ ಪ್ರೇಮಾಂಚನ ಪ್ರೇಮಾಂಚನ
ಗೋಪ ತಾಳಿರೆ ರೂಪ ನಾರಿಯ ಗೋಪ ತಾಳಿರೆ ರೂಪ ನಾರಿಯ ಗೋಪ ತಾಳಿರೆ ರೂಪ ನಾರಿಯ ಗೋಪ ತಾಳಿರೆ ನಾರಿಯ ಗೋಪ ತಾಳಿರೆ ರೂಪ ಸಂಗ್ರಾಮದೊಳಿನ ಚಾತುರ್ಯ ತೋರಿ ಸಂಗ್ರಾಮದೊಳಿನ ಚಾತುರ್ಯ ವೀರಸತಿ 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 ಎಂತೀಗ ನಾರಾಜ ಸಾಕಿ ವಿನೋದ ಸರೋಜಾನನ ನಾವಲ್ಲಿ ನಿಮ್ಮ ಪ್ರೇಮಾಂಚನ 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 ಗಾನ ಕೋಗಿಲೆ ನಿನಗೆ ಏನು ಹೇಳಲೆ ಜಾಣ ಕೋಗಿಲೆ ನಿನಗೆ ಏನು ನೀಡಲೆ ರಾಜ ಸಾಮ್ರಾಜ್ಯದ ರಾಣಿಯು ನೀನೆ ರಾಗ ಸೌಂದರ್ಯವೇ ನಿನ್ನ ಆಭರಣವೇನೆ ಕುಳಿಸಿದೆ ಕಲಿಸಿದೆ ಹಾಡು ನಿನ್ನಲೇ ಕುಣಿಸಿದೆ ಕಲಿಸಿದೆ ಹಾಡು ನಿನ್ನಲೇ ಗಾನ ಕೋಗಿಲೆ ನಿನಗೆ ಏನು ಹೇಳಲೇ ಹುಡುಗೆಜ್ಜೆ ನಿನ್ನ ಕಾಲಿನಲ್ಲಿ ಗಲ್ಲು ಗಲ್ಲು ಎನ್ನುತ್ತ ನಲಿಯುತ್ತಿವೆ ಹುಡುಗೆಜ್ಜೆ ನಿನ್ನ ಕಾಲಿನಲ್ಲಿ ಗಲ್ಲು ಗಲ್ಲು ಎನ್ನುತ್ತ ನಲಿಯುತ್ತಿವೆ ಆ ಗೆಜ್ಜೆ ನಾದರಕ್ಕೆ ನಲ್ಲೆ ಮನದಲ್ಲಿ ಕುಳಿತನು ವದನ ಉತ್ತರ ಆ ಗೆಜ್ಜೆ ನಾದಕ್ಕೆ ನಲ್ಲೆ ಮನದಲ್ಲಿ ಕುಳಿತನು ವದನ ಈ ನಮ್ಮ ಸೌಂದರ್ಯಕ್ಕೆ ಆ ಸ್ವರ್ಗ ಸೋಪಾನ ಆ ಆ ಗಾನ ಕೋಗಿಲೆ ನಿನಗೆ ಏನು ಹೇಳಲೆ ಜಾಣ ಕೋಗಿಲೆ ನಿನಗೆ ಏನು ನೀಡಲೆ ಮನ್ಮತ ಬೀರುವ ಸುಮ ಬಾಣ ಎದೆಯಲ್ಲಿ ತನ್ನ ನಮ್ರತಿಗಾನ ಉತ್ತರ ಮನ್ಮತ ಬೀರುವ ಸುಮ ಬಾಣ ಎದೆಯಲ್ಲಿ ತನ್ನ ನಮ್ರತಿಗಾನ ಆ ಪ್ರೇಮ ಸೊರ್ಷಕ್ಕೆ ನಲ್ಲೆ ಮನದಲ್ಲಿ ವಿರಹದ ಜ್ವಾಲೆ ಆ ಪ್ರೇಮ ಸೊರ್ಷಕ್ಕೆ ನಲ್ಲೆ ಮನದಲ್ಲಿ ವಿರಹದ ಜ್ವಾಲೆ ಈ ನಮ್ಮ ಸಂಗಮಕ್ಕೆ ತೂಗೋಣ ಉಯ್ಯಾಲೆ ಆ ಆ ಆ ಗಾನ ಕೋಗಿಲೆ ನಿನಗೆ ಏನು ಹೇಳಲೆ ಗಾನ ಕೋಗಿಲೆ ನಿನಗೆ ಏನು ನೀಡಲೆ ರಾಜ ಸಾಮ್ರಾಜ್ಯದ ರಾಣಿಯು ನೀನೆ ರಾಗ ಸೌಂದರ್ಯವೇ ನಿನ್ನ ಆಭರಣವೇನೆ ಕುಣಿಸಿದೆ ನಲಿಸಿದೆ ಹಾಡು ನಿನ್ನಲೇ ಕುಣಿಸಿದೆ
ಜಾಣ ಕೋಗಿಲೆ ನಿನಗೆ ಏನು ನೀಡಲೇ? ಉತ್ತರ ಪ್ರಿಯ ಮನ್ಮಥ ಬೀರಿದ ಸಿಂಹಬಾಣ ಎಲೆಯಲ್ಲಿ ತಲೆಯಗಾನ ಮನ್ಮಥ ಬೀರಿದ ಸಿಂಹಬಾಣ ಎದೆಯಲ್ಲಿ ತಲೆಯಗಾನ ಆ ನಿನ್ನ ಸ್ಪರ್ಶಕ್ಕೆ ನನ್ನ ಮನದಲ್ಲಿ ವಿರಹದ ಮನನ ಆ ನಿನ್ನ ಸ್ಪರ್ಶಕ್ಕೆ ನನ್ನ ಮನದಲ್ಲಿ ವಿರಹದ ಮನನ. ಉತ್ತರ ಸ್ವಾಮಿ ಪ್ರಿಯ ಪ್ರಾಣೇಶ್ವರ ಉತ್ತರ ನಮ್ಮ ಈ ಸಂಗಮಗೆ ಪ್ರಿಯ ಉತ್ತರ ಆ ಸ್ವರ್ಗವೇ ಸೋಬಾನ. ಪ್ರಾಣೇಶ್ವರ ಉತ್ತರ ಸಂತೋಷವಾಯಿತು ಸಂತೋಷ. ಉತ್ತರ ನಿಜವಾಗಿಯೂ ಹೌದು. ಉತ್ತರ ಆಹಾ ಹೃದಯ ರಾಜನೇ ನಿನಗೆ ಏನ ನೀಡಲಿ? ಮುದ್ದು ರಾಜನೇ ನಿನಗೆ ಏನ ನೀಡಲಿ? ರಾಗ ಸಾಮ್ರಾಜ್ಯ ರಾಜನು ನೀ, ನಾದ ಸೌಂದರ್ಯವೇನು ಆಭರಣವೇ ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ, ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ. ಹೃದಯ ರಾಜನೇ ನಿನಗೆ ಏನ ನೀಡಲಿ? ಮುದ್ದು ರಾಜನೇ ನಿನಗೆ ಏನ ನೀಡಲಿ? ಮಾತನಾಡುವುದಿಲ್ಲವೇ ಪ್ರಿಯ? ಪ್ರಾಣೇಶ್ವರ ವಿಚಾರಿದ ವಾಚಿ ಮೂಡಿದ ಓ ಆ ಹುಣ್ಣಿಮೆ ರಾತ್ರಿಯ ನೋಡಲು ಬಂದೆ, ಆಹಾ ತಣ್ಣನೆ ಹಾಲಿನ ಬೆಳಕಲಿ ನಿಂದೆ, ವಿರಹದಲ್ಲಿ ನಂದೆ ನೆನಪಲಿ ಬೆಂದೆ, ಬಾರೆ ಗೆಳತಿ ಎಂದೆ ನೀ ಸೇರೆ ನನ್ನ ಹಿಂದೆ. ಆರ ವಿಚಾರಿದ ವಾಚಿ ಮೂಡಿದ ತಂಗಾಳಿ ಬೆಸಿ ಬಂತು ಗಂಡ ಎಲ್ಲಾಗಿ ಬೈದು ತುಂಬಿಯ ನನ್ನ
ಆನಾದ ಸಂಪಿಗೆ ಬಾ ಮುಡಿಯುವ ತಾಳವು ಮೆತ್ತೆಯಲ್ಲಿ ಬರಲಾಡುವ ಉತ್ತರ ಆನಾದ ಸಂಪಿಗೆ ಬಾ ಮುಡಿಯುವ ತಾಳವು ಮೆತ್ತೆಯಲ್ಲಿ ಬರಲಾಡುವ ಹೀಗನ್ನ ಮಳೆಯಲ್ಲಿ ಮೈ ಮರೆಯುವ ಹೀಗನ್ನ ಮಳೆಯಲ್ಲಿ ಮೈ ಮರೆಯುವ ಸಂಗಾತಿಯೇ ಸಂಗಾತಿ ಉಯ್ಯಾಲೆ ಪಾಡುವ ರವಿಚಾರಿದ ಭಾಷಿ ಮೂಡಿದ ತಂಗಾಳಿ ಬೀಸಿ ಬಂತು ಗಂಧ ಚೆಲ್ಲಾಡಿ ಹೋಯ್ತು ತುಂಬಿ ಆನಂದ ಉತ್ತರ ಪ್ರಿಯಾ ಉತ್ತರ ಪ್ರಿಯಾ ನಂದಿನಿ ಸ್ವಾಮಿ ಉತ್ತರ ಏನಂದಿರಿ ಉತ್ತರ ಪ್ರಾಣಿಗಳ ಪ್ರೇಮದ ಪೂಜಾರಿ ಬಾಯಿನ ಮನಸ್ಸಿನ ಸಂಚಾರಿ ಬಂದಿರಲು ಅಂದದಲ್ಲಿ ಬಂದಿರಲು ಅಂದದಲ್ಲಿ ನಿನ್ನಯ ಸಿಂಗಾರಿ ಪ್ರೇಮದ ಪೂಜಾರಿ ಕೃಷ್ಣ ದುರ್ಯೋಧನ ಎಲ್ಲಿ ಹೋದರು? ಭೀಮಸೇನ ದುರ್ಯೋಧನನು ವೈಶಂಪಾಯನ ಸರೋವರದಲ್ಲಿ ಅಡಗಿ ಕುಳಿತಿರುವನು. ನೀನು ಕಗ್ದಲಾಗಿ ಕೂಗು ಹೊರಗೆ ಬರುವನು. ಎಲ್ಲವೋ ದುರ್ಯೋಧನ ವೈಶಂಪಾಯನ ಸರೋವರದಲ್ಲಿ ಅಡಗಿರುವೆಯಾ? ಎದ್ದು ಬಾ, ಭೀಮನನ್ನು ಗೆದ್ದು ತೋರಿಸು. ಎಲ್ಲವೋ ಬಂಡ ಭೀಮ. ದುರ್ಯೋಧನ ಯುದ್ಧಕ್ಕೆ ಸಿದ್ಧರಾಗು. ಈ ಭೀಮನ ಗದೆಯೇಟಲ್ಲಿ ನೀನು ಸಿದ್ಧನಾಗು. ಈ ದುರ್ಯೋಧನನ ಗದೆಯಿಂದ ನಿನ್ನನ್ನು ಪುಡಿ ಪುಡಿ ಮಾಡುವೆನು. ಹಾ ಬಾ ಇದಕ್ಕೆ.
ಪಾಪ ದುರ್ಯೋಧನ, ಭೀಮಸೇನ ನಿರಾಶನಾಗಬೇಡ, ತೊಟ್ಟಿ ಕಾಳಗ ಮಾಡು. ದುರ್ಯೋಧನ ಈಗ ನೆನಪಿಗೆ ಬಂತು. ಈಗ ನೆನಪು ಬಂತು. ಶ್ರೀಕೃಷ್ಣ ಮಂಗಳಂ ಕಾರುಣ್ಯ ಪೂಜಿತ ಲೋಕಾದಿ ಸೇವಿತ ಶ್ರೀಕೃಷ್ಣ ಮಂಗಳಂ ಆಜಾನ್ಯ ಪ್ರೇಮಿತ ಶ್ರೀಕೃಷ್ಣ ಮಂಗಳಂ ಕಾರುಣ್ಯ ಪೂಜಿತ ಲೋಕಾದಿ ಸೇವಿತ ವರವೀರಾಂಕಿತ ಧೀರ ವರ ನಾರಾಯಣನೇ ವರವೀರಾಂಕಿತ ಧೀರ ವರ ನಾರಾಯಣನೇ ರಕ್ಷಿಸೈದಾಸರ ಪೇಕ್ಷೆಯಿಂ ಭುವಿಯಳು ಲಕ್ಷ್ಮೀಶ ಕರುಣಿಸೋ ರಕ್ಷಿಸೈದಾಸರ ಪೇಕ್ಷೆಯಿಂ ಭುವಿಯಳು ಲಕ್ಷ್ಮೀಶ ಕರುಣಿಸೋ ಅಕ್ಷಯವನಿತ್ತು ಸಂರಕ್ಷಿಸೆಮ್ಮನು ಪಕ್ಷಿ ವಾಹನನೇ ಅಕ್ಷಯವನಿತ್ತು ಸಂರಕ್ಷಿಸೆಮ್ಮನು ಪಕ್ಷಿ ವಾಹನನೇ ಸರಸ ಬಂಧುವೆ ಕಾರುಣ್ಯ ಸಿಂಧುವೆ ನೀರೇಜ ನೇತ್ರನೇ ಸರಸ ಬಂಧುವೆ ಕಾರುಣ್ಯ ಸಿಂಧುವೆ ನೀರೇಜ ನೇತ್ರನೇ ಶ್ರೀಕೃಷ್ಣ ಮಂಗಳಂ ಕಾರುಣ್ಯ ಪೂಜಿತ ಲೋಕಾದಿ ಸೇವಿತ ಜೈ ಒಗ್ಗಟ್ಟಿರಲಿ ಮಾತರಂ ಶ್ರೇಷ್ಠ ಗೋವಿಂದ ಗೋವಿಂದ ಹರ